ಲೈಕ್ ನೀವು ನಾರ್ತ್ ಇಂಡಿಯಾ ಕಡೆನೆ ಹೋಗ್ತಾರ ಅದರದೆಲ್ಲ ಹೆಂಗಿರ್ಬೋದು ಲೈಕ್ ಲೈಕ್ ದೆ ಫೇಸ್ ಮೆನಿ ಡಿಫಿಕಲ್ಟ್ ರೋಡ್ ಕ್ಯಾಮ್ರಾ Hello, this is MJ. Welcome back to my channel and good morning from Hampi. So, ivat Shivamogga hobekan plan madivi. Shivamogga vaya Teerthalli to Agumbe hobekan plan madivi. Swalp bike ride ella cholo irthadu anta. Let's see. So, Agumbe ghats ella full chittirthu. So, nandu nin bhaal bhaal tired agitte actually helbekan tandre. So, adakke na innobban friendi kottin bike avu odustini antandru. Na ee carne hogtini. ಒಂದು 100 ಕಿಲೋಮೀಟರ್ಸ್ ಅವ ಓಡಿಸ್ತೇನೆ ಆಮೇಲೆ ನಾ ಆಗುಂಬೆ ಘಾಟ್ಸ್ ಬಲ್ ನಾ ತೊಗೊತೀನಿ. ಸೊ ನಾವು ಲೆಟ್ಸ್ ಗೋ. ಏನಾರೇ ಬಿಟ್ಟಿವೇನಪ್ಪ? ಓಕೆ, ಸೊ ಏನು ಬಿಟ್ಟಿಲ್ಲ, ಲೆಟ್ಸ್ ಗೋ. ಹೆಂಗೆ ಇಟ್ಬಿಡು, ಉಲ್ಟಾ ಕೊಂಡೆ ಅವ್ನು ಮಾಸ್ಕ್. ಸೊ ನೆನ್ನೆ ಬಿಡ್ಬೇಕಾದ್ರೂ 5:30 ಅಂತ ಪ್ಲ್ಯಾನ್ ಮಾಡಿದ್ವಿ, 6:30 ಆಯಿತು. ಇವತ್ತು 5 o'clock ಪ್ಲ್ಯಾನ್ ಮಾಡಿದ್ವಿ, 7 ಆಯಿತು. ಇರಲಿ, ಆನ್ ದಿ ವೇ ಜರ್ನಿ ಕವರ್ ಮಾಡ್ತೀವಿ. चलो भाई, सो लेट्स गेट बैक टू अवर जर्नी. जय भोलेनाथ. सो इष्टतन ना कारने बंदिद्दे हॉस्पिटल इंद हरियरदन इनोब फ्रेंड नडस्तीन अंत. सो अवनिगे कोट्टिद बाइक. ಸೊ ಹರಿಯರಲ್ಲಿಂತ ಅವೊಬ್ಬ ಕಾರ್ನೇ ಹೋದ, ನಾ ಬೈಕಿಗೆ ಶಿಫ್ಟ್ ಆಗೀನಿ. ಸೊ ಇಲ್ಲಿಂದ ಶಿವಮೊಗ್ಗ ಹೋಗ್ತೀವಿ. ಶಿವಮೊಗ್ಗ ಒಳಗೆ ಸ್ವಲ್ಪ ಲಂಚ್ ಎಲ್ಲ ಮಾಡಿ ಫ್ರಮ್ ದೇರ್ ವಿಲ್ ಗೋ ಟು ಆಗುಂಬೆ ಫಾರ್ ಸನ್ಸೆಟ್ ವ್ಯೂ. ಮತ್ತು ಇನ್ನೊಂದು, ನಾ ಲೈಕ್ ಫಸ್ಟ್ ಬ್ಯಾಂಗ್ಳೂರ್ನ ಟ್ರಾವೆಲ್ ಮಾಡ್ತಿದ್ದಾಗ ಅವಾಗೇ ಸ್ಟಾರ್ಟ್ ಮಾಡಿದ್ದು ಚಾನಲ್ ಬ್ಯಾಂಗ್ಳೂರ್ನಾಗಿದ್ದಾಗ. ಸೊ ಬ್ಯಾಂಗ್ಳೂರ್ನೇ ನಾ ಅಂದ್ಕೊಂಡು ಸ್ವಲ್ಪ ಬ್ಯಾಂಗ್ಳೂರ್ ಸ್ಟೈಲ್ ಕನ್ನಡ ಮತ್ತು ಇಂಗ್ಲೀಷ್ನಾಗ ಮಾತಾಡೋಣ ಬೈ ಅಂತ ಹಂಗೆ ಅಂದ್ಕೊಂಡಿದ್ದೆ. ಸೊ ಮಂದಿ ನೋಡೋರಿಗೆಲ್ಲ ಸ್ವಲ್ಪ ಈಸಿ ಆಯ್ತು, ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಅವ್ರು ತಿಳಿತದೆ ಎಲ್ಲರಿಗೂ, ಬಟ್ ಇದು ಬ್ಯಾಂಗ್ಳೂರು ಅಂದ್ರೆ ಸ್ವಲ್ಪ ಜಲ್ದಿ ತಿಳಿತದೆ ಅಂತ ಹಂಗೆ ಅಂದ್ಕೊಂಡಿದ್ದೆ ನಾನು, ಆ ಮೈಂಡ್ ಸೆಟ್ನಾಗಿದ್ದೆ. ಬಟ್ ಒಂದಿನ ನನ್ನ ಫ್ರೆಂಡ್ ಕಾರ್ನಾಗ ಹೋಲತ್ತನ, ಒಬ್ಬ ಬಸವಕಿರಣ್ ಅಂತ. ಸೊ ಅವ ಹೇಳತ್ತಿದ್ದು, ನಾವು ಹಿಂಗೆ ರ್ಯಾಂಡಮ್ಲಿ ನಮ್ಮೂರ ಫುಟ್ಬಾಲ್ ಅದು ಸಂಜೆಗೆ ಆಡ್ಲಕ್ಕೆ ಹೋಗ್ತಿದ್ವಿ, ಅವಾಗ ಎಲ್ಲ ಆಟ ಆಡಿ ಬರಬೇಕಾದ್ರೆ ಅವ ಹೇಳತ್ತಿದ್ದ, ಇದು ಬೈ ನೀ ಚಾನಲ್ ಏನು ಮಾಡ್ಲತ್ತಿ ನೋಡು, ಫುಲ್ ಅಥೆಂಟಿಕ್ ನಮ್ಮದು ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ನಾಗೆ ಮಾಡ್ಬೇ ನೀ, ನಾ ಹೆಂಗೆ ಹಿಂಗೆ ನಾರ್ಮಲ್ ಮಾತಾಡ್ತೀವಿ ಹಂಗೆ ಇರಲಿ, ಭಾರಿ ಅನ್ನಿಸ್ತದೆ ಅಂತಂದ್ರೆ. ಸೊ ಅವಾಗ ನನ್ನ ಫ್ರೆಂಡ್ ಇನ್ನೊಬ್ಬ ಮಯೂರ್ ಅಂತ, ಅವನು ಹಿಂಗೆ ಸಜೆಸ್ಟ್ ಮಾಡಿದ್ದ ಮೊದಲೇ, ಇವ್ಕಿನ ಮೊದಲೇ ಹೇಳಿದ್ದಮ್ಮ, ಬೈ ನೀ ಫುಲ್ ನೀವು ನಮ್ಮ ಲೋಕಲ್ ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡಿ ಬೈ, ಭಾರಿ ಇರ್ತು ಅವ ಅಂದಿದ್ದ ಅವಾಗೆ. ಸೊ ನನಗೂ ಅನ್ನಿಸ್ತು, ನಾ ಒಂದು ದಿನ ಹಿಂಗೆ ಫುಲ್ ವಿಚಾರ ಮಾಡಿದೆ. ಸೊ ನನಗೂ ಅವಾಗ ತಲೆಗೆ ಬಂತು, ಬೈ ಸುಮ್ಮ ಟ್ರೈ ಮಾಡಮೇನು ನಮ್ಮ ಲ್ಯಾಂಗ್ವೇಜ್ನಾಗ ಒಂದು ಸರ್ತಿ. ಸೊ ಅಲ್ಲಿ ತನಕ ನಾ ಏನು ಮೈಂಡ್ ಸೆಟ್ನಾಗಿದ್ದು ನೋಡಿದ್ರೆ ಯಾರಿಗೂ ತಿಳಲ್ಲ, ಸುಮ್ಮ ನಾರ್ಮಲ್ ಬ್ಯಾಂಗ್ಳೂರ್ ಟೈಪ್ ಟ್ರೈ ಮಾಡೋಣ. ಬಟ್ ನಾ ಅಷ್ಟು ಕಂಫರ್ಟೇಬಲ್ನೂ ಇರಲಿಲ್ಲ ಆ ಲ್ಯಾಂಗ್ವೇಜ್ನಾಗ. ಸೊ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಅಂದ್ರೆ ನಮ್ಮ ಲೋಕಲ್ ಅದ, ನಾ ಫುಲ್ ಕಂಫರ್ಟೇಬಲ್ ಇದ್ದೀನಿ ಇದ್ರೊಳಗೆ, ನಾ ಹೆಂಗೆ ನಾರ್ಮಲ್ ಹೆಂಗೆ ಮಾತಾಡ್ತೀನಿ ಬೇರೆ ಕೂಡ ಹಂಗೆ ಇದ್ರೊಳಗೆ ಮಾತಾಡ್ತೀನಿ. ಸೊ ಅವಾಗ ನಂಗೆ ಹಂಗೆ ಮಾಡಮ್ಮಂತ ಒಂದು ತಲೆಗೆ ಬಂತು. ಅದಕ್ಕೆ ಈಗ ಇನ್ನು ಮುಂದೆ ಏನೇನು ನೋಡ್ತೀರಿ ನನ್ನ ವ್ಲಾಗ್ಸ್, ಪಕ್ಕಾ ಲೋಕಲ್ ಉತ್ತರ ಕರ್ನಾಟಕ ಭಾಷೆದಾಗೆ ಇರ್ತದೆ, ಉತ್ತರ ಕರ್ನಾಟಕ ಆಕ್ಸೆಂಟ್ ಪಕ್ಕ ನಮ್ಮ ಲೋಕಲ್. ನಾ ಬೇರೆ ಯಾರನ್ನ ಫ್ರೆಂಡ್ಸ್ ಸಿಕ್ಕರೆ ಹೆಂಗೆ ಮಾತಾಡ್ತೀನಿ ಹಿಂಗೆ ಮಾತಾಡ್ತೀನಿ ಇದರಲ್ಲಿ. ಸೊ ಇದು ನಂಗೆ ಭಾಳ ಈಸಿಲಿ ಕಂಫರ್ಟೇಬಲ್ ಆಗ್ಬಿಡ್ತು, ಫುಲ್ ಹಿಂಗೆ ನಾರ್ಮಲ್ ಹೆಂಗೆ ಮಾತಾಡ್ತೀನಿ ಹಂಗೆ ಮಾತಾಡೋದು ಅಂದ್ರೆ ಭಾಳ ಚಲೋ ಆಗ್ಬಿಡ್ತು ನನಗೂ. ಸೊ ಆಮೇಲೆ ಇದು ಒಂದೆರಡು ಅದ್ರ ಸಲುವಾಗಿ ಒಂದೆರಡು ಟೆಸ್ಟ್ ರೈಡ್ ವೀಡಿಯೋ ಎಲ್ಲ ಮಾಡಿ ನೋಡಿದೆ, ಎಲ್ಲರೂ ಲೈಕ್ ಚಲೋ ಬಂದ್ವಿ ಬೈ, ಫುಲ್ ರಾ ಫುಟೇಜ್ ಅದ ಅಂತ ಹಂಗಲ್ಲತ್ತು. ಸೊ ಐ ಆಮ್ ಹ್ಯಾಪಿ ವಿತ್ ದಟ್, ಹಿಂಗೆ ಕಂಟಿನ್ಯೂ ಮಾಡ್ತೀನಿ ಇದೇ ಲ್ಯಾಂಗ್ವೇಜ್ನಾಗೆ, ಫಸ್ಟ್ ಇಚ್ ಇನ್ ಬಿಟ್ವೀನ್ ಇಂಗ್ಲೀಷ್ ಆ್ಯಂಡ್ ಲೋಕಲ್ ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್. ಸೊ ಹ್ಯೂಜ್ ಥ್ಯಾಂಕ್ಸ್ ಟು ಹಿಮ್, ಮೈ ಫ್ರೆಂಡ್ ಬಸವಕಿರಣ್. ಸೊ ಅವ ಹೇಳಿದಿಲ್ಲ ಅಂದ್ರೆ ನಾ ಮೋಸ್ಟ್ಲಿ ಅದೇ ಮೈಂಡ್ ಸೆಟ್ನಾಗೆ ಇರ್ತಿದ್ದು ಅನ್ನಿಸ್ತು, ಲೈಕ್ ಬೈ ಗೊತ್ತಾಗಲ್ಲ ಬೈ ಅವರಿಗೆಲ್ಲ ಸುಮ್ಮನೆ ನಾವು ಹಿಂಗೆ ಮಾಡೋಣ ಅಂತ.
ಒಂದಿಸ್ ಮಂದಿಸ್ ಒಮ್ಮೆ ನೋಡಿ ನಗಂಗರ ಬೈ ನಮ್ಮ ನಮ್ಮ ನಾ ಮಾತಾಡೋದು ಫಸ್ಟ್ ಆಫ್ ಆಲ್ ಕೇಳಿದ್ರೇ ನಗ್ತಾರ, ಮತ್ತು ಇದು ನಾ ಮಾತಾಡೋದು ಕೇಳಿ ನಗಂಗರ ಅಂತ ಹಂಗೆ ಅನ್ಸ್ಲತ್ತಿತ್ತು. ಸೊ ಒಂದು ಬೈ ಏನು ನಗಲ್ಲ ನಿಮ್ಮ ಮಸ್ತ್ ನಮ್ಮ ಭಾಷೆ ಭಾರಿ ಭಾರಿ ಪಸಂದ್ ಮಾಡ್ತಾರೆ ಆ್ಯಕ್ಚುಲಿ. ನೀ ಏನು ಕ್ರೇಜಿ ಮಾತಾಡ್ತೀರಿ ಬೈ, ನಿಮ್ಮ ಲ್ಯಾಂಗ್ವೇಜ್ ಎಲ್ಲ ಭಾಳ ಪಸಂದ್ ಅಂತಾರೆ ಬ್ಯಾಂಗ್ಳೂರು ಮೈಸೂರು ಸೈಡೆಲ್ಲ. ಸೊ ಈಗ ಸೌತ್ ಕರ್ನಾಟಕ ಎಲ್ಲ ಬೈಕ್ ಪಸಂದ್ ಮಾಡ್ತಾರೆ ನಮ್ಮ ಲ್ಯಾಂಗ್ವೇಜ್. ಸೊ ನನಗೂ ಮಾಡಂ ಬೈ ಅಂತ. ನಮಗೇನಿಲ್ಲ ಬೈ, ನನಗರೇ ನಮ್ಮ ಸ್ಟೈಲ್ನೇ ವ್ಲಾಗ್ ಮಾಡೋದು ಅಷ್ಟೇ. ಅಣ್ಣ 550 ಹಾಕಿ, 550. ಹ್ಞೂ, ಕ್ಯಾಮ್ರಾ ಬೈಕ್ ರೈಡ್ ಮಾಡೋದೆಲ್ಲ ಬರ್ತದೆ ಅದರೊಳಗೆ, ನಾವು ನಡೆಸೋದು ಎಲ್ಲ. ಗುಲ್ಬರ್ಗ ಕಾರ್ ತೊಗೊಂಬೋಣ ಸರ್. ಇದ್ರಲ್ಲಿ ನಾವೊಂದು ಏನಂದ್ರೆ ನಾ ಟ್ರಾವೆಲ್ ಓವರ್ಸ್ ವೀಡಿಯೋಸ್ ಭಾಳ ನೋಡ್ತಿದ್ದೆ. ಸೊ ನೋಡಿದಾಗ ಇವ್ರು ಎಷ್ಟು ಆರಾಮ್ ಬೈಕ್ ತೊಗೊಂಡು ಫುಲ್ ಟ್ರಿಪ್ ಹೊಡೆದು ಹೊಡಿತಾರೆ, ಆರಾಮ್ ವೀಡಿಯೋಸ್ ಗಿಡೋಸ್ ಎಡಿಟ್ ಮಾಡಿ ಭಾರಿ ಹಾಕ್ತಾರಲ್ಲ ಅಂತ ಅನ್ಕೊಂತೆಲ್ಲ ಬಂದಿತ್ತು. ಬಟ್ ಅದ್ರ ಹಿಂದೆ ಮೆಹನತ್ ಎಷ್ಟದ ಅಂತ ನಿನ್ಗೆ ಗೊತ್ತಾಗದೆ ಆ್ಯಕ್ಚುಲಿ. ಆ್ಯಕ್ಚುಲಿ ಮೆಹನತ್ ಅದಾನೇ, ಬಟ್ ನೀವು ಲೈಕ್ ಲಾಂಗ್ ರೈಡಿಗೆ ಹೋಗ್ತೀರಿ, ಲೈಕ್ ಫಾರ್ ಅ ವೀಕ್ಸ್ ಫಾರ್ ಅ ಮಂತ್ಸ್ ರೈಡಿಗೆ ಹೋಗ್ತಿರ್ತಾರೆ ಒಂದಿಷ್ಟು ಮಂದಿ. ಸೊ ಅಂಥವ್ರದ್ದೆ ಏನು ಫೇಸ್ ಮಾಡ್ತಾರೆ ಅಂತೇಳಿ ನಿನ್ನ ನನಗೆ ಗೊತ್ತಾಯ್ತು. ಸೊ ನಂದೆಲ್ಲ ನಾ ಗೋಪುರದಾಗೆಲ್ಲ ಫೋಟೇಜಸ್ ತೊಗೊಂಡಿದ್ದೆ, ಡಿ ಎಸ್ ಎಲ್ ಆರ್ನೇ ತೊಗೊಂಡಿದ್ದೆ. ಆಲ್ಮೋಸ್ಟ್ ಗೋಪುರದ ಒಂದು 128 GB ಮೆಮೊರಿ ಕಾರ್ಡ್ ಹಾಕಿನಿ, ಅದು ಒಂದು 90+ GB ಆಗಿತ್ತು, ಫುಲ್ ಆಗಿತ್ತು ಕಾರ್ಡ್. ಸೊ ಅದು ಬ್ಯಾಕಪ್ ತೊಗೋಬೇಕು, ಬ್ಯಾಕಪ್ ಲ್ಯಾಪ್ಟಾಪಿಂದ ಲ್ಯಾಪ್ಟಾಪಿಗೆ ಹಾಕಿ ಲ್ಯಾಪ್ಟಾಪ್ ಇಟ್ಲಿಂದ ಹಾರ್ಡ್ ಡಿಸ್ಕಿಗೆ ತೊಗೊಂಡು ಇಟ್ಕೊಂಡ್ರೆ ನೀವು ಮೊದಲು ಅವಾಗ ಸ್ಟೋರೇಜ್ ಫ್ರೀ ಆಗ್ತದೆ, ಅವಾಗ ಮತ್ತು ನೆಕ್ಸ್ಟ್ ಫುಡ್ ನೆಕ್ಸ್ಟ್ ಡೇ ಇದೆಲ್ಲ ವೀಡಿಯೋ ರೆಕಾರ್ಡ್ ಮಾಡ್ಕೋಬೋದು. ಸೊ ಅದು ಫುಲ್ ಹೋಲ್ ಡೇ ಟಯರ್ಡ್ ಆಗಿತ್ತು, ಅವಾಗ ಬ್ಯಾಕಪ್ ತೊಗೋಬೇಕಲ್ಲ. ಸೊ ಎಲ್ಲ ತೊಗೊಂಡಿಲ್ಲ ಅಂದರೆ ನೀವು ನೆಕ್ಸ್ಟ್ ಡೇರೆ ಕಾರ್ಡ್ ಫುಲ್ ಆಗ್ತದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಒಂದು ಭಾಳ ಅದ ಅನ್ಸ್ಲದ ಬೈ ಬೈ ಇಷ್ಟೆಲ್ಲ ಅದ ಅಂತ ಅನ್ಸ್ಲತ್ತಿತ್ತು ನನಗೆ, ಇಷ್ಟೆಲ್ಲ ಮಾಡ್ಬೇಕೇನು ಬೈ ಹಂಗೆ ಅನಿಸ್ತಿತ್ತು. ಬಟ್ ಒನ್ಸ್ ಯು ಎಕ್ಸ್ಪೀರಿಯನ್ಸ್ ವಿಲ್ ಗೆಟ್ ಟು ನೋ ವಾಟ್ ಆರ್ ದ ಪ್ರಾಬ್ಲಮ್ಸ್ ದೇ ಫೇಸ್. ಬಟ್ ಇನ್ನು ನಾ ಏನು ಭಾರಿ ದೊಡ್ಡ ದೊಡ್ಡ ಲಾಂಗ್ ರೈಡಿ ಹೋಗಲಾಗಿ ನಿನ್ನ, ಮತ್ತು ಇದು ಬರೀ ಉತ್ತರ ಕರ್ನಾಟಕ. ಈಗಷ್ಟೇ ಹೊಸಪೇಟೆ ದಾಟಿ ಶಿವಮೊಗ್ಗ ಕಡೆ ಎಂಟ್ರ್ ಆಗುತ್ತೀವಿ, ಸೌತ್ ಕರ್ನಾಟಕ ಕಡೆ ಏನೋ ಈಗ ಸ್ಟಾರ್ಟ್ ಆಗ್ಯದ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಲೈಕ್ ನೀವು ನಾರ್ತ್ ಇಂಡಿಯಾ ಕಡೆನೇ ಉತ್ತರ ಅದರದೆಲ್ಲ ಹಂಗಿರ್ಬೋದು, ಲೈಕ್ ದೇ ಫೇಸ್ ಮೆನಿ ಡಿಫಿಕಲ್ಟ್ ರೋಡ್ಸ್, ಮತ್ತು ಎಕ್ಸ್ಟ್ರೀಮ್ ಹೀಟ್ ಇರ್ತದೆ, ಸಫೋಕೇಟ್ ಆಗ್ತಿರ್ತದೆ ಹೆಲ್ಮೆಟ್ನಾಗ. ಲೈಕ್ ನಂಗೆ ಅದು ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದು, ಅದು ಹೆಂಗಿರ್ತದೆ ಬೈ, ಅದೆಲ್ಲ ನೋಡೋದದ ಬೈ ಒಂದು ಸರ್ತಿ. ಇದು ಭಾರಿ ಕಾಣತ್ತದ ಒಂದು ಫೋಟೋ ಡ್ಯಾಮ್ ಬೈ. ಆನ್ ದಿ ವೇ ಟು ಶಿವಮೊಗ್ಗ ಇಂಥವೆಲ್ಲ ಸೀನ್ರಿ ಅವ ಬೈ, ಚಿತ್ತದ ಮಸ್ತ್. ಒಂದು ಪೋಸ್ಟ್ ಹಾಕಿಲ್ಲ ಇನ್ಸ್ಟಾಗ್ರಾಮ್ನಾಗ, ಒಂದು ಪೋಸ್ಟರ್ ಹಾಕಂ, ರೊಕ್ಕ ಖರ್ಚು ಮಾಡಿ ಬಂದೀವಿ ಶೇತ್ ಸ್ವಲ್ಪನ ಶೋ ಆಫ್ ಮಾಡಂ, ಸುಮ್ಮಲ್ಲತ್ತೀನಿ ಹಂಗೇನಿಲ್ಲ, ಬಟ್ ಚಲೋ ಕಾಣತ್ತದ. ಸರ್ ಊಟ ಎಲ್ಲ ಮಾಡಿ ಫುಲ್ ಸಿನಿಮ್ಯಾಟಿಕ್ ಶಾರ್ಟ್ಸ್ ತೊಗೊಳಂ ಸರ್, ಯಾವುದು ಇಲ್ಲಿ ತನಕ ಸಿನಿಮ್ಯಾಟಿಕ್ಸೇ ಆಗಿಲ್ಲ, ಫುಲ್ ನಾರ್ಮಲ್ ಆಗಿ ಆಲತ್ತು ಅವಾಗ್ಲಿಂತ. ಟೇಕ್ ಸಮ್ ಸಿನಿಮ್ಯಾಟಿಕ್ ರೋಡ್ ಫುಲ್ ಚಿತ್ತಿತ್ತು ಜೋಶ್ನ ಹಂಗೆ ಹೊಡೆದಿನ ಇವರು ಹಿಂದೆ ಅದಂತ ಹೋಟೆಲ್ ನಾನು ನೋಡೇ ಇಲ್ಲ, ಅದು ಫುಲ್ ಜೋಶ್ನಾಗ ರೋಡ್ ಭಾರಿ ಕಾಣತ್ತಿತ್ತು ನನಗೆ, ಅದು ಗ್ರೀನರಿ ಎಲ್ಲ ಹಂಗೆ ಹೋಗ್ಬಿಟ್ಟಿನ. ಇಲ್ಲಿ ಬೈ ಇದು ರೋಡ್ ಭಾರಿ ಕಾಣತ್ತ, ನಾವು ಸುಮ್ಮನೆ ಹೊಡಿಲತ್ತೀನಿ ಎಲ್ಲ ದೂರ.